ಆತ್ಮೀಯ ಸ್ನೇಹಿತರಿಗೆಲ್ಲ ಸುರಭಿ ಪ್ರಾಪರ್ಟೀಸ್ಗೆ ಸ್ವಾಗತ ಸುಸ್ವಾಗತ. ಇದು 38 ಗುಂಟೆ ಅಂದರೆ 1 ಎಕರೆಗೆ 2 ಗುಂಟೆ ಕಡಿಮೆ ಸ್ನೇಹಿತರೆ. ಸೂಪರಾಗಿರುವಂಥ ಕೆಮ್ಮಣ್ಣು, ಸುತ್ತಮುತ್ತಲೆಲ್ಲ ತುಂಬ ಚೆನ್ನಾಗಿರುವಂಥ ತೋಟಗಳಿದೆ, ತೋಟದ ಬೆಳೆಗಳಿದೆ, ತೋಟದ ಮನೆಗಳಿದೆ, ಹಳ್ಳಿಗೆ ತುಂಬ ಹತ್ತಿರದಲ್ಲಿದೆ ಮತ್ತು ನ್ಯಾಷನಲ್ ಹೈವೇಗೆ ಒಂದು 800 ಮೀಟ್ರ್ ಒಳಗಡೆ ಇದೆ ಸ್ನೇಹಿತರೆ. ಇದಕ್ಕೆ 2 ಕಡೆಯಿಂದ ನಾವು ರೋಡ್ ಅಪ್ರೋಚು ತೊಗೊಬೋದು. ಇನ್ನೂ ಒಂದು ಕಡೆ ಇದೆ, ಅದು ಕೂಡ ಒಳ್ಳೆ ಅಪ್ರೋಚ್ ಇದೆ ಸ್ನೇಹಿತರೆ. ಉತ್ತರಕ್ಕೆ ರೋಡ್ ಇದೆ, ಅಂದರೆ ದಕ್ಷಿಣಕ್ಕೆ ಭೂಮಿ ಇದೆ, ಉತ್ತರಕ್ಕೆ ರೋಡ್ ಇದೆ. ಅಂದರೆ ನಾವು ಉತ್ತರದಿಂದ ದಕ್ಷಿಣಕ್ಕೆ ಎಂಟ್ರಿ ತೊಗೊಬೋದು. ಪಕ್ಕಾ ವಾಸ್ತುಗೆ ಕರೆಕ್ಟಾಗಿದೆ ಸ್ನೇಹಿತರೆ. ಒಳ್ಳೆ ನೀರು ಸಿಗುತ್ತೆ ಮತ್ತು ಒಂದು ಒಳ್ಳೆ ತೋಟ ಆಗಿದೆ. ಇದನ್ನು ನಾವು ಕನ್ವರ್ಟ್ ಮಾಡ್ಕೊಬೋದು. ಯಾಕೆಂದರೆ ನೋಡಿ, ಪಕ್ಕದಲ್ಲೆಲ್ಲ ಎಷ್ಟು ಚೆನ್ನಾಗಿ ಜೋಳ, ಬಾಳೆ ಮತ್ತು ಪ್ರತಿಯೊಂದು ತೆಂಗಿನ ಮರಗಳು, ಪ್ರತಿಯೊಂದು ಮರಗಳು ಎಲ್ಲ ಬೆಳೆ ಮಾಡಿದ್ದಾರೆ ರೈತರು, ಅಕ್ಕಪಕ್ಕದ ರೈತರು. ಇದು ಬ್ಯಾಂಗ್ಳೂರಿಗೆ ಅಂದಾಜು 132 ಕಿಲೋಮೀಟ್ರ್ ಆಗುತ್ತೆ ಅಷ್ಟೇ ಸ್ನೇಹಿತರೆ. ಒಂದು ಒಳ್ಳೆ ತುಂಬ ಚೆನ್ನಾಗಿರುವಂಥ ಕೆಂಪು ಮಣ್ಣಿನ ಭೂಮಿ, ಸಮತಟ್ಟಾಗಿದೆ, ವ್ಯವಸಾಯ ಮಾಡ್ತಿರುವಂಥ ಭೂಮಿ. ಇದರಲ್ಲಿ ಪ್ರತಿ ಸಾರಿ ಜೋಳ ಹಾಕ್ತಾರೆ ಸ್ನೇಹಿತರೆ. ಜೋಳ, ರಾಗಿ ಮತ್ತು ಇನ್ನೂ ಕೆಲವು ಈ ಮಳೆ ಆಶ್ರಯಕ್ಕೆ ಬೆಳೆಯುವಂಥ ಸಸಿಗಳನ್ನ, ಅಂದರೆ ಬೆಳೆನ ಬೆಳೀತಾರೆ. ಇಲ್ಲಿ ಎಲ್ಲ ಥರದ ಬೆಳೆಗಳಿಗೂ ಸೂಕ್ತವಾದಂಥ ಭೂಮಿ ಮತ್ತು 100% ಜನರಲ್ ಪ್ರಾಪರ್ಟಿ ಸ್ನೇಹಿತರೆ. 1 ಎಕರೆ ಇರೋದರಿಂದ ನೀಟಾಗಿ ನಾವು ಮೇಂಟೈನ್ ಮಾಡೋದಕ್ಕೆ ತುಂಬ ಈಸಿಯಾಗಿರುತ್ತೆ ಸ್ನೇಹಿತರೆ. ಒಂದು 3 ರಿಂದ 4 ವರ್ಷದಲ್ಲಿ ಅಕ್ಕಪಕ್ಕದಲ್ಲಿ ಇರುವಂಥ ಒಂದು ತೋಟಗಳ ಥರ ನಾವು ಕೂಡ ಇದನ್ನು ಕನ್ವರ್ಟ್ ಮಾಡ್ಕೊಬೋದು. ನಿಮ್ಮ ಒಂದು ಹಾರ್ಡ್ ಅರ್ನಿಂಗ್ ಮನಿ, ಅಂದರೆ ಕಷ್ಟಪಟ್ಟು ಸಂಪಾದನೆ ಮಾಡಿದಂಥ ಒಂದು ಹಣಕ್ಕೆ ತಕ್ಕ ಬೆಲೆ ಇರುವಂಥ ಭೂಮಿ ಇದು. ನಿಮಗೆ ಮುಂದೆ ಇದು ಒಳ್ಳೆ ಅಸೆಟ್ ಆಗುತ್ತೆ. ಎಲ್ಲ ಥರದ ಬೆಳೆಗಳನ್ನ ನಾವಿಲ್ಲಿ ಬೆಳೆ ಮಾಡ್ಬೋದು ಸ್ನೇಹಿತರೆ. ಉದಾಹರಣೆಗೆ ನೀವು ಅಕ್ಕಪಕ್ಕದಲ್ಲೆಲ್ಲ ಬಂದಾಗ ನೋಡ್ಬೋದು, ಪಕ್ಕದಲ್ಲೇ ರೈತರೆಲ್ಲ ವಿಧವಾದಂಥ ಬೆಳೆಗಳನ್ನ ಬೆಳೆ ಮಾಡಿದ್ದಾರೆ. ಇಲ್ಲಿ ಒಳ್ಳೆ ರೋಡ್ ಅಪ್ರೋಚ್ ಇದೆ. ಲೇಬರ್ಸ್ ತುಂಬ ಅನುಭವ ಇರುವಂಥ ಲೇಬರ್ಸ್ ಇಲ್ಲಿ ನಿಮಗೆ ಸಿಗ್ತಾರೆ ಸ್ನೇಹಿತರೆ. ನೀವು ಯಾವ ಬೆಳೆ ಬೇಕಾದರೂ ಇಲ್ಲಿ ಬೆಳೆ ಮಾಡಬಹುದು. ನೋಡಿ, ಪಕ್ಕದಲ್ಲೆಲ್ಲ ಟೀಕ್ ಹಾಕ್ಕೊಂಡಿದ್ದಾರೆ, ತೆಂಗು ಹಾಕ್ಕೊಂಡಿದ್ದಾರೆ, ಇನ್ನು ಕೆಲವರು ಹೆಬ್ಬೇವು ಹಾಕಿದ್ದಾರೆ. ಅಡಿಕೆ ಯಾರೂ ಇಲ್ಲಿ ಹಾಕಿಲ್ಲ, ನೀವು ಹಾಕ್ಬೋದು ಸ್ನೇಹಿತರೆ. ಅಡಿಕೆನೂ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಇದೆಲ್ಲ ಬಾಳೆ ಹಾಕಿದ್ದಾರೆ ನೋಡಿ, ಪಕ್ಕದವರು ಎದುರುಗಡೆ ಬಾಳೆ ಹಾಕಿದ್ದಾರೆ. ಅದನ್ನು ಕೂಡ ನಾವಿಲ್ಲಿ ಬೆಳೆ ಮಾಡ್ಬೋದು. ಒಳ್ಳೆ ಇಳುವರಿ ಕೊಡುತ್ತೆ. ಇದು ರೋಡು. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ಮತ್ತು ರೇಟ್ ಎಲ್ಲ ಡಿಸ್ಕ್ರಿಪ್ಷನಲ್ಲಿರುತ್ತೆ. ದಯಮಾಡಿ ಎಲ್ಲ ಓದಿ ಸ್ನೇಹಿತರೆ. ಎಲ್ಲ ಸುರಭಿ ಪ್ರಾಪರ್ಟೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಕರೆ ಮಾಡಿ 9538356699. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಸುಬ್ರಹ್ಮಣ್ಯ. Hello friends, welcome to SurabhiProperties. This is 38 gunta, means just 2 gunta less for 1 acre friends. Beautiful location, pakka vastu property friends, and village nearby, just 136 km from Bangalore and just 800 meters away from National Highway. General property friends, clear titles, we can go immediate registration. And we can cultivate here multiple crops and suitable for organic and natural farming, and to cultivate areca nuts, mango, coconuts and all type of fruit trees, millets, vegetables and multiple crops we can cultivate here friends. Pleasant atmosphere, very good water source and pure
red soil property. Presently cultivating proper plat, friends. This one is the farmer is cultivating maize in this property, friends. Nearby farmlands and farmhouses attached land. Very good road approach. Please read description for price and other informations, and please subscribe SurabhiProperties and call for more information 9538356699. Thank you so much, friends. I'm your Subramanya. Namaste.